ಮಂಗಳೂರು ನಗರದ ಕೊಡಿಯಾಲ್ ಬೈಲ್ನ ಗಣೇಶರಾವ್ ಲೇನ್ನಲ್ಲಿ ಇರುವ ಶ್ರೀ ಸ್ವಾಮಿ ಈಶ್ವರಾನಂದ ಭಜನಾ ಮಂಡಳಿ ಶ್ರೀ ವಿಠೋಬ ಮಂದಿರದ ವಾರ್ಷಿಕ ಏಕಃ ಭಜನಾ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಏಕಃ ಭಜನಾ ಮಹೋತ್ಸವದ ಚಾಲನೆಯನ್ನು ಉದ್ಯಮಿ ಶ್ರೀ ಶಿವಾಜಿ ಬಾಯಿ ಪಟೇಲ್ ಹಾಗೂ ಅವರ ಸಹ ಕುಟುಂಬದವರ ದಿವ್ಯ ಹಸ್ತದಲ್ಲಿ ದೀಪ ಹಚ್ಚುವ ಮೂಲಕ ಏಕಃ ಭಜನೆಯ ಚಾಲನೆ ನೀಡಿದರು. ಏಕಃ ಭಜನೆಯು ಶ್ರೀ ವೆಂಕಟೇಶ ಭಜನಾ ಮಂಡಳಿ ರಥಬೀದಿ ಮಂಗಳೂರು ಇವರಿಂದ ಭಜನೆ ಪ್ರಾರಂಭಗೊಂಡು ಅಹೋರಾತ್ರಿ ಶ್ರೀ ಹರಿರಾಮ ಸಂಕೀರ್ತನೆಯು ಜರುಗಿ ಇದೇ ಜನವರಿ 30ನೇ ತಾರೀಕು ಶುಕ್ರವಾರ ದ್ವಾದಶಿಯ ಪ್ರಾತಃಕಾಲ ಸೂರ್ಯೋದಯಕ್ಕೆ ಸರಿಯಾಗಿ ಮಂಗಳಾರತಿಯೊಂದಿಗೆ ಮುಕ್ತಾಯಗೊಳ್ಳಲಿರುವುದು. ಈ ಸಂದರ್ಭದಲ್ಲಿ ಮಾಜಿ ಕಾರ್ಪೊರೇಟರ್ ಪ್ರಕಾಶ್ ಸಾಲಿಯನ್, ಉದ್ಯಮಿ ಕೋಟಿ ಪ್ರಸಾದ್ ಆಳ್ವ, ಭಜನಾ ಮಂದಿರದ ಆಡಳಿತ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಭಕ್ತರು ಉಪಸ್ಥಿತರಿದ್ದರು. दुम्बरकेशो गणाध्यक्षो बालचंद्रो गजाननः द्वादशे दाननामानि यपटे पुनर्वे विद्यारंभे वाये च प्रवेशे नवेदं तदं प्रसन्नवदनं ध्याये द्रवविघ्नोपजाते अभिप्रांगल्ये शुभे धर्मासादिके शरण्ये त्र्यंबके गौरी नारायणी नमोस्तु. ಏನೇನು ಬೇಡ್ತಾರೆ ಎಲ್ಲರಿಗೂ ದೇವರು ಅನುಗ್ರಹ ಮಾಡಬೇಕು, ಅವರವರ ಸ್ವಾಭಿಷ್ಟವನ್ನು ದೇವರು ಸಿದ್ಧಿ ಮಾಡಬೇಕು. ಅದಲ್ಲದೆ ನಾನು ವಂದ್ವಾನ ದೇವರು ವಾಗಸ್ಮಾನರುವೇದು ತೌಂದ್ರಟ್ಟಲ್ ಸಮಯಸಮಾಯ ಪಬ್ಜ ಪ್ರಸ್ತಾವರಲಕ್ಷಮನುಹಂ ಬಿಯಂದದಾನಾರದೆ ಹನಿವಾನಿಗೆ ವರ್ಧಮಾನವಾಗಿ विश्वावतनामदमोदरे उत्तरायणी ऋतु माघमासे शुक्लपक्षे एका ಕೊಡಿಯಾಲ್ ಬೈಲ್ನಲ್ಲಿರುವ
ಶ್ರೀ ಸ್ವಾಮಿ ಈಶ್ವರಾನಂದ ಭಜನಾ ಮಂಡಳಿ ಇಲ್ಲಿ ಶ್ರೀ ವಿಠೋಬ ದೇವರನ್ನು ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ಇಲ್ಲಿ ಪೂಜಿಸಿ ಆರಾಧಿಸಿಕೊಂಡು ಬರ್ತಾ ಇರ್ತಾರೆ. ವರ್ಷಂಪ್ರತಿ ನಿಯಮದಂತೆ ಏಕಾಭಜನ ಉತ್ಸವವನ್ನು ಬಲು ವಿಜೃಂಭಣೆಯಿಂದ ಇಲ್ಲಿ ನಾವು ನಿರ್ವಹಿಸ್ತಾ ಇದ್ದೇವೆ. ಹೊರಊರ ಗಣ್ಯರ ಇಲ್ಲಿ ಬಂದು ಅವರ ಮುಖಾಂತರ ದೀಪೋದ್ಘಾಟ ಬೆಳಗಿಸಿ ಪ್ರಜ್ವಲನೆ ಮಾಡಿ ಅಹೋರಾತ್ರಿ 24 ಗಂಟೆಗಳ ಅಹೋರಾತ್ರಿ ಭಜನಾ ನಾಮ ಸಂಕೀರ್ತನೆಯನ್ನು ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಭಾಗಗಳಿಂದ ವಿವಿಧ ಮಂಡಳಿಯವರು ಬಂದು ಇಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. 1929ರಲ್ಲಿ ಪೂರ್ವದಲ್ಲಿ ಸ್ಥಾಪನೆಯಾದ ನಂತರ 1949ರಲ್ಲಿ ಪರಂ ಪೂಜ್ಯನೀಯ ಪೇಜಾವರ ದಿವ್ಯ ಹಸ್ತದಿಂದ ಇಲ್ಲಿ ನಮ್ಮ ವಿಠೋಬನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಆರಾಧನೆ ಪಡಿಸ್ತಾ ಇದೆ. ತದನಂತರ ನಮ್ಮ ಹಿರಿಯರಾದಂತಹ ದೇವಪ್ಪ ಕುದ್ರೋಳಿಯವರು ಹಾಗೂ ಅನೇಕ ನಮ್ಮ ಹಿರಿಯರು ಇಲ್ಲಿ ಅನನ್ಯ ಸೇವೆಯನ್ನ ಈ ಕ್ಷೇತ್ರದಲ್ಲಿ ಮಾಡಿರುತ್ತಾರೆ. ಹಾಗೆ ವರ್ಷಂಪ್ರತಿ ನಿಯಮದಂತೆ ಮರವೂರ ಭಕ್ತರ ಸಹಕಾರದಿಂದ ಈ ನಮ್ಮ ಏಕಾಭಜನ ಮಹೋತ್ಸವವು ನಮ್ಮದು ಯಶಸ್ವಿಯಿಂದ ಸಾಗಿಸ್ತಾ ಇದ್ದೇವೆ. ಇದಕ್ಕೆಲ್ಲರಿಗೂ ಊರಿನ ಬಡವರ ಭಕ್ತರಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ನಿಮ್ಮ ಸಹಕಾರ ನಿರಂತರ ಹೀಗೆ ನಿಲ್ಲಿದ್ದು ನಾವು ಬಯಸ್ತೇವೆ. Pandari